ಇದರ ಪ್ರೈಸ್ 36 ಗೆ ಮಾರಿದಿನಿ ಸೋ ಇವಾಗ ಪ್ರೆಸೆಂಟ್ ಸ್ಟಾಲ್ 33 ಮಾಡಿದಿನಿ ಸರ್ 33 ಮಾರಿ 6.5 ಎಚ್ಪಿ ಪೆಟ್ರೋಲ್ ಇಂಜಿನ್ ಸೋ ಇದು ಬ್ಯಾಲೆನ್ಸಿಂಗ್ ಗೀಲೆನ್ಸಿಂಗ್ ಪ್ರಾಬ್ಲಮ್ ಏ ಇಲ್ಲ ಹೆಂಗ್ ಬೇಕಾದರೂ ಓಡಿಸಬಹುದು ಏನು ಮಾಡೋದು ಮಾಡಬಹುದು ಎಲ್ಲ ಕಡೆ ಇದಾಗುತ್ತೆ ಏನು ಬಿಳಲ್ಲ ಹಾಯ್ ಹಲೋ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಓಎಲ್ಜಿ ಆರ್ ಆರ್ ಯೂಟ್ಯೂಬ್ ಚಾನೆಲ್ ಹಾಗೂ ಫೇಸ್‌ಬುಕ್ ಪೇಜ್ ಇಂದಿನ ವಿಡಿಯೋದಲ್ಲಿ ಸಿಂಗಲ್ ವೀಲ್ ಪವರ್ ವೀಡರ್ನ ಬಗ್ಗೆ ಮಾಹಿತಿ ತಿಳಿಯೋಣ ಹಾಗಾಗಿ ಯಾರಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಯೂಟ್ಯೂಬ್ ನಲ್ಲಿ ವಿಡಿಯೋ ನೋಡುವವರು ದಯವಿಟ್ಟು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫೇಸ್‌ಬುಕ್ ಪೇಜ್ ನಲ್ಲಿ ನೋಡುವವರು ಫೇಸ್‌ಬುಕ್ ಪೇಜ್ ನ ಫಾಲೋ ಮಾಡಬಹುದು ಸರ್ ಇದು ಸಿಂಗಲ್ ವೀಲ್ ಅಂತ ಸಿಂಗಲ್ ವೀಲ್ ಆಲ್ಮೋಸ್ಟ್ ಮೋಸ್ಟ್ ಸಕ್ಸೆಸ್ಫುಲ್ ಏನಿಲ್ಲ ಅಂದ್ರು 8 ತಿಂಗಳು ಆಯ್ತು ನಾನು ಮಾರಕತ್ತಿದ್ದು ಸೋ ಸುಮಾರಾಗಿ ಮಾರಿನಿ 100 ಸಾಫ್ ಮಾಲ್ ಮಾರಿನಿ ಇದು 6.5 ಎಚ್ಪಿ ಪೆಟ್ರೋಲ್ ಇಂಜಿನ್ ಸೋ ಇದು ಬ್ಯಾಲೆನ್ಸಿಂಗ್ ಗೀಲೆನ್ಸಿಂಗ್ ಪ್ರಾಬ್ಲಮ್ ಏ ಇಲ್ಲ ಹೆಂಗ್ ಬೇಕಾದರೂ ಓಡಿಸಬಹುದು ಏನು ಮಾಡೋದು ಮಾಡಬಹುದು ಎಲ್ಲ ಕಡೆ ಇದಾಗುತ್ತೆ ಏನು ಬಿಳಲ್ಲ ನಾನು ಆಲ್ರೆಡಿ ನಾನು ಈ ಬೆಲ್ಟ್ ಗೆ ನಾನು ಇದನ್ನು ಆಟೋಮೊಬೈಲ್ ಬೆಲ್ಟ್ ಆತೀವಿ ಈ ಬೆಲ್ಟ್ ಗೆ ಸೆಟ್ ಆಗಂಗೆ ಬಾಡಿನ ಅಡ್ಜಸ್ಟ್ಮೆಂಟ್ ಮಾಡಿದ್ದೀನಿ ಬೇರೆ ಕಡೆ ಸಿಗುತ್ತೆ ಕಡಿಮೆ ರೇಟ್ ಗೆ ಅವರು ನಮಗೆ ಹೋಲಿಕೆ ಇಲ್ಲ ಯಾಕಂದ್ರೆ ನಾನು ಇಂಜಿನಿಯರ್ ಇದೀನಿ ನಮಗೆ ಹೆಂಗ್ ಬೇಕು ಏನು ಬೇಕು ಏನು ನಟ್ ಬೆಲ್ಟ್ ಏನು ಗೇಜ್ ಆಗಬೇಕು ಏನು ಬೇರಿಂಗ್ ಆಗಬೇಕು ಅಂತ ಎಲ್ಲ ಸೆಟ್ ಮಾಡ್ಕೊಂಡು ನೀಟ್ ಆಗಿ ಮಾಡ್ತಾ ಇದೀನಿ ನೋಡ್ತಾ ಇದೀನಿ ಇನ್ನೊಂದು ಇದರಲ್ಲಿ ಹೊಲ ಹೋಗಕ್ಕೆ ಒಂದು ಎರಡು ಅಡ್ಜಸ್ಟ್ಮೆಂಟ್ ಇದೆ ಯಾರು ಮಾಡಿಲ್ಲ ಮುಂದೆ ಎರಡು ಗಾಲಿ ಬೇರಿಂಗ್ ಗಾಲಿ ಆಗಿದ್ರೆ ಎರಡು ಗಾಲಿ ಹಿಂದೆ ಒಂದು ಗಾಲಿ ಮೂರು ಗಾಲಿ ಮೇಲೆ ಆರಾಮಾಗಿ ತಳ್ಕಂತ ಹೋಗಬಹುದು 5 ವರ್ಷದ ಹುಡುಗ ಕೂಡ ತಳ್ಬಹುದು ಇದನ್ನ ಅಂತ ಬರಿ ಮಾಡಿದೀನಿ ಅಂತ ಬೇರೆವರು ಏನು ಮಾಡಂಗವಲ್ಲ ಯಾಕಂದ್ರೆ ಕಡಿಮೆ ರೇಟ್ ಇರುತ್ತೆ ಅಷ್ಟೇ ಏನಿಲ್ಲ ಇದು ಚೆನ್ನಾಗಿದೆ ಸಿಂಗಲ್ ವೀಲ್ 6 ಇಂಚ್ ವೀಲ್ ಇದೆ ಒಂದು ಅಡಿ 1 ಫೂಟ್ ಬಾಡಿ ಇದೆ ಸೋ 1.5 ಅಡಿ ಸಾಲ್ ಇದ್ರೂ ಓಡತೈತೆ ನಮ್ದು ನನಗೆ 1.5 ಅಡಿ ಸಾಲ್ ಮಿನಿಮಮ್ 1.5 ಅಡಿ ಸಾಲ್ ಸಾಕು ಇಂಟರ್ ಕಲ್ಟಿವೇಷನ್ ಅಲ್ಲಿ ಕಲ್ಟಿವೇಷನ್ ಮಾಡಬಹುದು ಎಲ್ಲ ಮಾಡಬಹುದು ಒಂದುವರೆ ಮಿನಿಮಮ್ ಗ್ಯಾಪ್ 1.5 ಅಡಿ ಇರಬೇಕು 1.5 ಅಡಿ ಇರಬೇಕು ಯಾಕಂದ್ರೆ ಬಾಡಿ ಎಲ್ಲ ಹೋಗಬೇಕಲ್ಲ ಇಲ್ಲ 9 ಇಂಚ್ 10 ಇಂಚ್ ಅಲ್ಲಿ ಹೋಗುತ್ತೆ ಮೇಬಿ ಸಣ್ಣ ಬೆಲೆ ಸಣ್ಣದಿದ್ದಾಗ ಹೋಗುತ್ತೆ ಆಮೇಲೆ ಕಷ್ಟ ಆಗುತ್ತೆ ಕಷ್ಟ ಅಂದ್ರೆ ತಗಲ್ತತೆ ಕುಂಟಿ ಕೊಡ್ತಾ ಇದೀನಿ ನಮ್ಮ ನಮ್ಮ ಕಡೆಯವರಿಗೆ ಸ್ವಲ್ಪ ಆಲ್ಮೋಸ್ಟ್ ಎಲ್ಲರಿಗೂ 12 ಇಂಚು ಸೂಟ್ ಆಗುತ್ತೆ 18 ಇಂಚು ಸೂಟ್ ಆಗುತ್ತೆ ಅಂತ ಒಂದು 3 ನೇಗಿಲ್ ಕೊಡ್ತಾ ಇದೀನಿ ಒಂದು ಬೋದ್ ಕೊಡ್ತಾ ಇದೀನಿ ಚಿಕ್ಕದು ಇವೆಲ್ಲ ಇಂಪ್ಲಿಮೆಂಟ್ ಇದಕ್ಕೆ ಒಂದು ಗೈಡಿಂಗ್ ವೀಲ್ ಡಿಫಾಲ್ಟ್ ಒಂದು ಹಿಂದ್ಗಡೆ ವೀಲ್ ಇವೆಲ್ಲ ಕೊಡ್ತಾ ಇದೀನಿ ಇದರಿಂದ ಜಾಸ್ತಿ ಏನಾದರೂ ಬೇಕು ಅಂದ್ರು ಮಾಡ್ಕೋಬಹುದು ಇಲ್ಲ ನಮಗೆ ಕೇಳಬಹುದು ಎಕ್ಸ್ಟ್ರಾ ಬೋದು ಬರುತ್ತೆ ಇದಕ್ಕೆ ಸೈಡ್ ಬೋದು ಬರುತ್ತೆ ಸಿಂಗಲ್ ಮಡಿಕೆ ಬರುತ್ತೆ ಎಲ್ಲ ಬರ್ತಾವೆ ಎಕ್ಸ್ಟ್ರಾ ಐಟಮ್ಗಳು ಎಕ್ಸ್ಟ್ರಾ ಐಟಮ್ ಬೇಕು ಅಂದ್ರೆ ಸೊ ಚೆನ್ನಾಗಿದೆ ಇದು ಸಕ್ಸಸ್ಫುಲ್ ಪೀಸ್ ಆಲ್ರೆಡಿ ಎಕ್ಸಿಸ್ಟಿಂಗ್ ಈಗ ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೇಳಿದ್ದು ಒಂದೇ ಹೊಸ ಪೀಸು ಇದೆಲ್ಲ ಹಳೆಯದೇ ನಮ್ದು ಇದೆಲ್ಲ ಹಳೆಯದೇ ಸರ್ ಇದ್ರ ಪ್ರೈಸ್ ಎಷ್ಟಾಗುತ್ತೆ ಸರ್ ಇದ್ರ ಪ್ರೈಸ್ 36 ಮಾರಿದ್ದೀನಿ ಸೊ ಇವಾಗ ಪ್ರೆಸೆಂಟ್ ಸ್ಟಾಲ್ 33 ಮಾಡಿದ್ದೀನಿ ಸರ್ 33 ಮಾಡಿದ್ದೀನಿ ಚೇಂಜ್ ಇಲ್ಲ ಗ್ರೇಸ್ ಏನಾಗಂಗಿಲ್ಲ ಆಯ್ಲ ಅದು ಗ್ರಿಪ್ ಗ್ರಿಪ್ ಬಂಗಾರದಂಗೆ ಇದೆ ವೇಟ್ 25 ಕೆಜಿ ಐತೆ ಒಂದು ವೀಲ್ ಅದರದು 25 ಕೆಜಿ ಮೇಲೆ ಐತೆ ಕುಂಟಿ ಕೆಲಸ ಬಂಗಾರದಂಗೆ ಮಾರುತ್ತೆ ಕುಂಟಿ ಕೆಲಸ ಬಂಗಾರದಂಗೆ ಮಾರುತ್ತೆ ಯಾಕಂದ್ರೆ ನಮಗೆ ಮೇನ್ ಕಳೆ ಸರ್ ಇದನ್ನೆಲ್ಲ ನಾವು ನಾನು ಫೀಲ್ಡ್ ಇದೆ ಅಂದ್ರೆ ಹೆಂಗ್ ಮಾಡಿನ ಅಂದ್ರೆ ಸರ್ ನಮ್ದು ಬಿಲ್ಡಿಂಗ್ ನಾನು ಸಾಫ್ಟ್ವೇರ್ ಮೆಕ್ಯಾನಿಕಲ್ ಕಮ್ ಸಾಫ್ಟ್ವೇರ್ ಇಂಜಿನಿಯರ್ ಕಳೆ ರೈತರು ಖರ್ಚು ಮಾಡೋದು ಕಳೆಗೆ ಕಳೆ ತೆಗೆಯಕ್ಕೆ ಒಂದೇ ಖರ್ಚಾಗೋದು ಬೇರೆಯವ್ರಿಗೆಲ್ಲ ಖರ್ಚು ಏನು ಅಷ್ಟೊಂದಿಲ್ಲ ಅದನ್ನ ಕಡಿಮೆ ಮಾಡಬೇಕು ಅಂತ ನನ್ನ ಉದ್ದೇಶದಿಂದ ನನ್ನ ಹತ್ರ ಹ್ಯಾಂಡ್ ವೀಡರ್ ಪಂಜಾಬಿಯಿಂದ ಗುಜರಾತಿಂದ ತಮಿಳುನಾಡಿಂದ ಎಲ್ಲ ಕಡೆ ಮತ್ತು ಆಂಧ್ರದಿಂದ ನಾನು ಸ್ವಂತ ಮಾಡಿ ಹ್ಯಾಂಡ್ ವೀಡರ್ ಮಾಡ್ತಾ ಇದ್ದೀನಿ ಅದು ಕಡಿಮೆ ಮಾಡುತ್ತೆ ಒಂದೊಂದು ಆಳು 1 ಎಕರೆ ಮಾಡ್ಕೊಂತಾನೆ ಮಿನಿಮಮ್ 1 ಎಕರೆ 1.5 ಎಕರೆ ಅದು ಇದರಿಂದ ಏನಿಲ್ಲ ಅಂದ್ರೆ 5-6 ಎಕರೆ ಮಾಡ್ಕೊಂತಾರೆ ಒಂದು ಆಳು ಕಳೆ ತೆಗೆಯಕ್ಕೆ ಫೇಮಸ್ ನಂದು ನನ್ನ ಮಿಷನರೀಸ್ ಬಂದು ಸಕ್ಸಸ್ 100% ಶೂರಿಟಿ